ಪಾಣೆಮಂಗಳೂರಿನ ನಿಹಾಲ್ ರಾಜ್ ಎಂಬುವರು ಇತ್ತೀಚೆಗಷ್ಟೇ ರಚಿಸಿ ಬಿಡುಗಡೆ ಮಾಡಿದ ನಾನು ನಾನಾಗಿದ್ದರೆ ಒಳಿತು ಎಂಬ ಹಾಡು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗುತ್ತಿದೆ. ಈ ಹಾಡಿಗೆ ಸಂಗೀತ ಹಾಗೂ ಸಂಯೋಜನೆ ಸ್ವತಃ ನಿಹಾಲ್ ಅವರೇ ಮಾಡಿದ್ದು ಅವರದೇ ಧ್ವನಿಯಲ್ಲಿ ಅತ್ಯಂತ ಭಾವಪೂರ್ಣವಾಗಿ ಮೂಡಿಬಂದಿದೆ. ಇದ್ದರೆ ಒಳಿತು ಬೇರೆಯಾದರೆ ಉಳಿವಿಲ್ಲ, ಕ್ಷಣ ಕ್ಷಣವೂ ಸುಖ ಬೇಕಂದರೆ ತನ್ನ ಒಳಗಿರಬೇಕು ಎಂದೆಂದು. ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು, ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು. ತನ್ನರಿಯಬೇಕು ಮುನ್ನುಗ್ಗಬೇಕು, ನಾ ಯಾರು ತಿಳಿದು ಗುರಿ ಮುಟ್ಟಬೇಕು. ಮನಗೊಳ್ಳಬೇಕು ತಪ ಮಾಡಬೇಕು, ಕಲ್ಮಶವ ಬಿಟ್ಟು ಶುಚಿಗೊಳ್ಳಬೇಕು. ಸ್ಥಿರವಾಗಬೇಕು ಷಡ್ಯಂತ್ರ ತೊರೆದು ಸುಖಿಯಾಗಬೇಕು, ಪರತಂತ್ರ ತೊರೆದು ತನ್ನಂತೆ ಪರರಾಣಿ ಕಾಣಬೇಕು. ತನ್ನಂತೆ ಪರರಾಣಿ ಕಾಣಬೇಕು, ತನ್ನಂತೆ ಪರರಾಣಿ ಕಾಣಬೇಕು. ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು, ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು. ಸುಖ ದುಃಖ ಏನೇ ಬರಲಿ, ಏರಿಳಿತ ಏನೇ ಇರಲಿ, ಸ್ಥಿರವಾಗಿರಬೇಕು ಮನವು ಎಂದೆಂದು. ಎಲ್ಲಾನು ನಶ್ವರ ಇಲ್ಲಿ, ಇಂದಿದ್ದದು ನಾಳೆ ಎಲ್ಲಿ, ನೆರಳನ್ನು ಹಿಡಿಯುವ ಹಠವು ಸುಳ್ಳೆಂದು. ಸುಖ ದುಃಖ ಕಷ್ಟವು ಎಲ್ಲ, ಲಾಭ ನಷ್ಟ ಹಾನಿಯೂ ಇಲ್ಲ. ವ್ಯವಹಾರಿಕ ಲೋಕದಲ್ಲಿ ಸ್ವನಿರ್ಮಿತ ಭಾವವೆಲ್ಲ, ರಾಗದ್ವೇಷ ಮೋಹವು ಎಲ್ಲ, ಕ್ರೋಧಮಾನ ಮಾಯವು ಸಲ್ಲ. ಸಂಸಾರದ ವ್ಯೂಹದಲ್ಲಿ ಮುಳುಗಿಸುವ ಭಾವವೆಲ್ಲ, ಸಂಸಾರದ ವ್ಯೂಹದಲ್ಲಿ ಮುಳುಗಿಸುವ ಭಾವವೆಲ್ಲ. ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು, ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು. ಯಾವ ಜೀವಿ ಏನೇ ಇರಲಿ, ಶುಭ ಶುಭ ಏನೇ ಬರಲಿ, ಜೀವಿಸುವ ಹಕ್ಕು ಇದೆಯೋ ಎಂದೆಂದು. ಎಲ್ಲಾನು ಪ್ರಕೃತಿಯಲ್ಲಿ ತಮ್ಮಂತೆ ಎಲ್ಲರಿಗಿಲ್ಲಿ, ಸುಖ ಬೇಕು ಅನಿಸುವುದು ಎಂದೆಂದು. ಮೋಜು ಮಸ್ತಿಗೆ ಕ್ರೂರತೆಯಲ್ಲ, ಪ್ರಾಣಿ ಹಿಂಸೆ ಎಂದು ಸಲ್ಲ. ವಾಸ್ತವದ ಲೋಕದಲ್ಲಿ ದುಃಖ ಜೀವಕ್ಕೆ ದಾರಿಯಲ್ಲ, ಪ್ರೀತಿ ಪ್ರೇಮ ತೋರಿಯಲ್ಲ, ದಯೆಯೇ ಧರ್ಮದ ಮೂಲ ಎಲ್ಲ. ಸಂಸಾರದ ವ್ಯೂಹದಿಂದ
ರಕ್ಷಿಸುವ ಭಾವವೆಲ್ಲ ಸಂಸಾರದ ವ್ಯೂಹದಿಂದ ರಕ್ಷಿಸುವ ಭಾವವೆಲ್ಲ ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು ಶುಭ ಕರ್ಮ ಬೇಕು ದುಶ್ಚಟವು ಸಾಕು ಜೀವನದ ನಶ್ವರವನ್ನೇ ತಿಳಿಯಬೇಕು ಕಣ್ತೆರೆಯಬೇಕು ವ್ಯತೆ ಪಡುವುದು ಸಾಕು ಸದಾ ಆನಂದದಿಂದ ನೀರಬೇಕು ನೆರಳಾಗಬೇಕು ಈ ಸ್ವಾರ್ಥ ತೊರೆದು ಹಿರಿದಾಗಬೇಕು ದಾನ ಧರ್ಮ ಮೆರೆದು ತನ್ನಂತೆ ಪರರ ನೀ ಕಾಣಬೇಕು ತನ್ನಂತೆ ಪರರ ನೀ ಕಾಣಬೇಕು ತನ್ನಂತೆ ಪರರ ನೀ ಕಾಣಬೇಕು ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು ನೋಡು ನೋಡು ಮನ ನಿನ್ನ ಕಳವಳ ಎಂದು ಮುಗಿಯುವುದು